ಯಾರು ಬಂದಿದ್ದಾರೆ ನೋಡು. ತಂಗಿ ಎಲ್ಲಿದೆಯಮ್ಮ? ಒಂದು ಸಲ ನಿನ್ನ ಮುಖ ತೋರ್ಸಮ್ಮ. ಅಣ್ಣ ಅಂದ್ರೆ ನಮ್ಮಣ್ಣ, ತಂಗಿ ಅಂದ್ರೆ ನಮ್ಮ ತಂಗಿ. ಎಲ್ಲಿದೆಯಮ್ಮ ತಂಗಿ? ಎಲ್ಲಿದೆಯಮ್ಮ? ಬಾರಮ್ಮ. ಅಣ್ಣ ನಾನಿನ್ನು ಬರ್ತೀನಿ, ಟಾಟಾ. ತಂಗಿ ತಂಗಿ ಸವಿತ. ಅಣ್ಣ ಯಾಕಣ್ಣ ಹೋಗ್ತಾ ಇದೀಯಾ? ಇದು ನನ್ನ ತಂಗಿ. ಅಣ್ಣ ಅಲ್ಲಿ ಯಾರು ಇಲ್ಲ ಅಣ್ಣ. ಅಣ್ಣ ತಂಗಿ ನೆನಪಾಯ್ತೇನಣ್ಣ ನಿನಗೆ? ನನಗ್ಯಾರು ತಮ್ಮಂದರಿಲ್ಲ. ಒಬ್ಬಳೇ ತಂಗಿ ಇದ್ದಾಳೆ. ಮೊನ್ನೆ ನನ್ನ ತಂಗಿನ ಮಣ್ಣಲ್ಲಿ ಮುಚ್ಚಿದವನು ನೀನೆ. ಹೌದು, ಯಾಕೋ ಯಾಕೋ ನನ್ನ ತಂಗಿನ ಮಣ್ಣಲ್ಲಿ ಮುಚ್ಚಿದೆ. ಯಾಕೋ ರವಿರಾಜ, ಯಾಕೋ? ಅವನು ನಿನ್ನ ತಮ್ಮ ಕಣೋ, ನಿನ್ನ ತಮ್ಮ ರಂಜಿತ. ರವಿರಾಜ ಸವಿತಾನ್ನು ಬಹಳ ಹಚ್ಕೊಂಡು ಬಿಟ್ಟಿದ್ದಾನಪ್ಪ, ಹಚ್ಕೊಂಡು ಬಿಟ್ಟಿದ್ದಾನೆ. ಬಹಳ ನೊಂದು ಬಿಟ್ಟಿದ್ದಾನಪ್ಪ, ನೊಂದು ಬಿಟ್ಟಿದ್ದಾನೆ ಕಣೋ. ನನಗೂ ಅದೇ ಗೊತ್ತಾಯ್ತಿಲ್ಲ ಶಶಾಂಕ. ಒಮ್ಮೆ ನಮ್ಮಲ್ಲಿ ಮನುಷ್ಯನಲ್ಲಿ ಬಡಬಡಿಸ್ತಾ ಇರ್ತಾನೆ, ತಂಗಿ ಜೊತೆ ಮಾತನಾಡ್ತಾ ಇರ್ತಾನೆ. ರಣಜಿತ ನೀನೇನು ಭಯಪಡಬೇಡ. ರಣಜಿತ ರವಿರಾಜ್ ಮೊದಲಿನಂತೆ ಹಾಗೇ ಆಗುತ್ತಾನೆ. ಅವನಿಗೆ ನಾನು ತಿಳಿಸಿ ಹೇಳುತ್ತೇನೆ. ಅದು ಆ ಭಾರತ ಮಾತಿಗೆ ಗೊತ್ತು ಶಶಾಂಕ. ಒಟ್ಟಿನಲ್ಲಿ ಅಣ್ಣನ ಹುಚ್ಚುತನ ಗುಣವಾಗಿ ಮೊದಲಿನಂತಾದರೆ ಅಷ್ಟೇ ಸಾಕು ಶಶಾಂಕ. ಬರುವಾಗ ಅಣ್ಣನಿಗೆ ಒಂದು ಜೊತೆ ಬಟ್ಟೆ ತಂದಿದ್ದೇನೆ, ಹಾಕಿಕೊಳ್ತಾನೋ ಎಲ್ಲೋ. ಅವನಿಗೆ ಹೊಸ ಬಟ್ಟೆಯನ್ನು ನಾನು ಹಾಕುತ್ತೇನೆ. ರವಿರಾಜ ಬಾರೋ, ಹೊಸ ಬಟ್ಟೆ ಹಾಕಿಕೊಂಡು ದುರ್ಗಾ ಮಾತಾ ದೇವಿ ಜಾತ್ರೆಗೆ ಹೋಗೋಣ. ಬಾರೋ, ಬಾರಪ್ಪ, ಬಾ ಹೋಗೋಣ, ಬಾ. ಹೇ ಭಾರತ ಮಾತೆ, ಕಾಂತರಲ್ಲಿ ನೋಡೋಮ್ಮ ಈ ಭವ್ಯ ಭಾರತದ ಇತಿಹಾಸವನ್ನು. ಎಲ್ಲಿ ನೋಡಿದ್ರೆ ಅಲ್ಲಿ ಬಡತನದ ಹೆಣ್ಣಿನ ಶೀಲಹರಣ, ಅನ್ಯಾಯ, ಅಕ್ರಮ, ಮೋಸ ವಂಚನೆಗಳ ಸುರಿಮಳೆ, ಭ್ರಷ್ಟ ರಾಜಕಾರಣಿಗಳ ದುಷ್ಟ ರಾಜಕಾರಣ. ಇದನ್ನೆಲ್ಲ ನೋಡಿ ನನ್ನ ಕಣ್ಣುಗಳೇ ಕಟ್ಟಿದ ಅಂತಾಗಿದೆ. ಈ ಸಿಪಾಯಿ ಕೊನೆ ಪುಟ ಬರೆಯುವುದಕ್ರ ಹೊರಗಾಗಿ ಅನ್ಯಾಯವನ್ನು ಮೆಟ್ಟಿ ನಿಂತು ಸ್ವಾರ್ಥವೆಂಬ ಗರ್ಭವನ್ನು ಚೇಳಿ ಪಾಪ ಎಂಬ ರಕ್ತದಿಂದ ನನ್ನ ತಂಗಿ ಗದ್ದುಗೆಗೆ ರಕ್ತದಭಿಷೇಕ ಮಾಡಿಸ್ತಿದ್ರಿ. ಸಹೋದರಿಗೆ ತಕ್ಕ ಸಹೋದರನಾಗಿ ಭಾರತಾಂಬೆ ಹೆಮ್ಮೆ ಪುತ್ರನಾದ ರಣಜಿತನೇ ಅಲ್ಲ. ನೋಡು ರಣಜಿತ, ಈಗ ನೋಡು ನಿನ್ನ ನನ್ನ ಮುಖದ ಕಳೆಯನ್ನು. ಈಗ ನೋಡು, ಹೊಸ ಬಟ್ಟೆ ಹಾಕಿಕೊಂಡು ಹೇಗೆ ಕಾಣ್ತಾ ಇದ್ದಾನಂದು. ನೋಡಿದೆ ಶಶಾಂಕ, ಈಗ ನಾನ ಮನ್ಮಥನಂತೆ ಕಾಣ್ತಾ ಇದ್ದಾನೆ, ಮನ್ಮಥನಂತೆ. ಅಣ್ಣ ಈ ಬಟ್ಟೆ ನಿನಗೆ ಇಷ್ಟ ತಾನೇ? ಇಷ್ಟ, ಹೌದು, ನನಗೂ ಇದೇ ಇಷ್ಟ. ಹೌದು, ನನಗಿದೆ ಇಷ್ಟ. ನನಗಿದೆ ಇಷ್ಟ ಇಲ್ಲ.
ಪಾನ ಮಾಡುತ್ತಿರೋ ರೀತಿಯನ್ನು ನೋಡಿದೆ ರಣಜಿತ, ನೋಡಿದೆ. ಈ ನಿನ್ನ ಈ ಹುಚ್ಚು ಸಮಾಜಕ್ಕೆ ನೀತಿ ಪಾಠವಾಗಲಪ್ಪ, ನೀತಿ ಪಾಠವಾಗಲಿ. ಅವನ ತ್ರಾಸ ಅವನಿಗೆ ಗೊತ್ತು ಕಣು, ಅವನಿಗೆ ಗೊತ್ತು. ಅವನು ಹೇಗಿದ್ದಾನೆ ಅನ್ನೋದು ಈ ನಾಡಿನ ಹುಚ್ಚು ಸಮಾಜಕ್ಕೆ ನೀತಿಯ ಪಾಠವಾಗಲಪ್ಪ, ನೀತಿಯ ಪಾಠವಾಗಲಿ. ನಂದು ಸ್ವಲ್ಪ ಕೆಲಸವಿದೆಯಪ್ಪ ರಂಜಿತ, ನಾನಿನ್ನು ಹೋಗಿ ಬರುತ್ತೇನೆ. ಆಯ್ತು, ಹೋಗಿ ಬಾ ಶಶಾಂಕ, ಹೋಗಿ ಬಾ. ನನ್ನ ಗೆಳೆಯ ಶಶಾಂಕನ ಬಾಳಿನಲ್ಲಿ ಉದಯಿಸುವ ಚಂದ್ರೋದಯ ಪ್ರಚಲಿಸುವಂತೆ ಹೊಸ ಬೆಳಕು ಮೂಡಿಸುವುದೇ ಈ ರಣಜಿತನ ಆಸೆ. ಸಾವಿರದಲ್ಲಿ ಭದ್ರವಾಗಿ ನಿರ್ಮಿಸಲು ಶಿವಕಾಂತ ನೋಡ್ತಿದ್ರಕ್ಕಿ ಎಂದು ವಿಕ್ರಾಂತರ ಕೈವೇಶವಾಗಿತ್ತು. ಈ ವಿಕ್ರಾಂತ ಮನೆಗೆ ಎರಡು ಬಗೆಯ ಬಣ್ಣಗಳನ್ನು ನಂಬಿದ್ದಾನೆ ಹುಚ್ಚಗೌಡ. ಅವನಿಗೇನು ಗೊತ್ತು, ಅವನ ಮನೆಯಲ್ಲಿ ವಾಸವಿದೆ ಶೇಡಿನ ಸರ್ಪವೆಂದು. ಈ ವಿಕ್ರಾಂತ್ ನಿರ್ಮಿಸಿರುವ ಮಾಯಾಜಲದಲ್ಲಿ ಮುಳುಗಿಸುವ ಶಿವಕಾಂತಗೌಡನ ಪಾಪದ ದೇವವನ್ನು ಆ ಜಾಲದಲ್ಲಿ ಕಿಡಿಕಿಡಿಯಾಗಿ ಸಿಡಿಯುತ್ತಾರೆ. ನನ್ನ ಶೇಡಿನ ಕಿಡಿ ಅವನ ಅಡಿಮಿಡಿಯನ್ನು ಬಿಡಿ ಬಿಡಿಯಾಗಿ ಸುಟ್ಟು ಹಾಕಲೇಬೇಕು. ಓಹೋ, ನಾ ಬಯಸದ ಬಂಗಾರದ ಜಿಂಕೆ ಆ ಶಶಾಂಕನ ಸಹೋದರಿ ಎತ್ತ ಕಡೆಗೆ ಆಗಮಿಸುತ್ತಿದೆಯಲ್ಲ. ತಾಯಿ ಭುವನೇಶ್ವರಿ ಅವತರಣ ಶಕ್ತಿ ನೋಡಿದೆ ಅಮ್ಮ ಈ ಬಡವರ ಪರದಾಟವನ್ನು. ಬಡವರು ನೊಂದು ಬೆಂದು ಹೋದ್ರು, ಈ ಬಡವರ ಬಾಳನ್ನು ಉತ್ತರಿಸುವೆ ಆ ತಾಯಿ. ತಂಗಿಗೋಸ್ಕರ ಈ ಕೆಟ್ಟ ಕಾಡಲ್ಲಿ ಕಟ್ಟಿಗೆಯನ್ನು ಮಾಡ್ತಾ ಇದ್ದಾನೆ ನನ್ನನ್ನ. ಇಂದಿಗೆ ಊಟ ಮಾಡದೆ 2 ದಿನವಾಯಿತು. ಒಂದು ಸಲ ಕಣ್ತೆರೆದು ನೋಡಮ್ಮ ಈ ಬಡವರ ಪರದಾಟವನ್ನು. ಕಣ್ಮುಚ್ಚಿ ಕಲ್ಲಾಗಿ ಕುಳಿತಿರುವ ನಿನ್ನ ತಾಯಿ ಬೇಡಿದರೆ ಒಡ ನೀಡಲಾರವಳ ಜೊತೆ ನೀನಿನ್ನೂ ಅರಿತಿಲ್ಲ ಈ ಕಲಿಯುಗದ ರೀತಿ. ಮರೆತು ಬಿಡು ನಿನ್ನ ಧರ್ಮದ ನೀತಿ. ವಿಕ್ರಾಂತ್, ಈ ಕಲಿಯುಗದ ರೀತಿಯಂತೆ ನೀತಿ ಮರೆಯುವ ಹೆಣ್ಣು ನಾನಲ್ಲ. ನಂಬಿ ಕೈ ಹಿಡಿಯುತ್ತಿರೋ ಬಾಳಿಗೆ ಜ್ಯೋತಿ ಈ ಸತಿ ಸಾವಿತ್ರಿ. ಎಲೆ ಕಲಿಯುಗ ಸಾವಿತ್ರಿ ಕುಲದ ಬೀತೆ, ನೀನಾಗು ನನಗೆ ಪ್ರೇಮದ ಮಾಹಿತಿ. ಇಲ್ಲದಿದ್ದರೆ ನಿನ್ನ ಶೀಲಕ ಹಾಕುವೆ, ಶೀಲಕತ್ರೆ. ನಿನ್ನಂತ ಕಾಮದ ಕೋತೆಗೆ ಗೆಳತಿ ನಾನಾಗ್ಬೇಕ? ಅದೆಂದಿಗೂ ಸಾಧ್ಯವೇ ಇಲ್ಲ. ಜ್ಯೋತಿ, ನನಗೆ ಬೇಕಾಗಿದ್ದು ಈ ನಿನ್ನ ಹರೆಯದ ಮೈಸುಕ. ನಿನ್ನ ಯೌವನದ ಅಂಚೆಯಲ್ಲಿ ತುಂಬಿ ತುಳುಕುತ್ತರ ರಸವನ್ನು ಹೀರಲು ಬಂದಿರುವೇನ ದುಂಬಿಯಾಗಿ. ಜ್ಯೋತಿ, ಒಟ್ಟಿನಲ್ಲಿ ಹೇಳಬೇಕೆಂದ್ರೆ ಈ ನಿನ್ನ ಮೈಮಣದ ಮನ್ಮತ ನಾನಾಗಬೇಕೆಂದಿರುವೆ. ನೀ ಹೂವಾದರೆ ನಾ ದುಂಬಿಯಾಗಿ ಬರುವೆ, ನೀ ನೀರಾಗಿ ಹರಿದರೆ ಮೀನಾಗಿ ಬರುವೆ. ನಿನ್ನಂತ ಕಾಮದ ಕೋತೆಗೆ ಗೆಳತಿ ನಾನಾಗ್ಬೇಕ? ಅದೆಂದಿಗೂ ಸಾಧ್ಯವೇ ಇಲ್ಲ. ಜ್ಯೋತಿ, ನನಗೆ ಬೇಕಾಗಿದ್ದು ಈ ನಿನ್ನ ಹರೆಯದ ಮೈಸುಕ. ಹೀರಲು ಬಂದಿರುವೇನ ದುಂಬಿಯಾಗಿ. ಜ್ಯೋತಿ, ಒಟ್ಟಿನಲ್ಲಿ ಹೇಳಬೇಕೆಂದ್ರೆ ಈ ನಿನ್ನ ಮೈಮಣದ ಮನ್ಮತ ನಾನಾಗಬೇಕೆಂದಿರುವೆ. ನೀ ಹೂವಾದರೆ ನಾ ದುಂಬಿಯಾಗಿ ಬರುವೆ, ನೀ ನೀರಾಗಿ ಹರಿದರೆ
ಆತುರ ಪಟ್ಟು ಅವಿವೇಕಂತೆ ವಿವೇಕವನ್ನು ಮರೆತ್ರೆ ಈ ಗರತಿಯ ಗಂಗೆ ನದಿಯಲ್ಲಿ ಕೊಚ್ಚಿಕೊಂಡು ಹೋಗುವುದಕ್ಕಿಂತ ಮುಂಚೆ ಈ ಗರತಿಯ ಕೈಯಲ್ಲಿ ರಾಖಿಯನ್ನು ಕಟ್ಟಿಸಿಕೊಂಡು ಸಹೋದರನಾಗು. ಸಹೋದರ ಎಲೆ ಸಹೋದರನಾಗು ಬಯಸುವ ನಾರೇ, ನೀನಿನ್ನು ನೋಡಿಲ್ಲ ಈ ಕಲಿಯುಗದ ಇನ್ನೊಂದು ದಾರಿ. ಗಂಡನಿಗೆ ರಾಖಿ ಕಟ್ಟಿ ಸಹೋದರಂತೆ ನಟಿಸಿ ತಿಂಡಿ ಬಿಟ್ಟಾಗ ತೀರಿಸಿಕೊಳ್ಳುವ ಬಂಡ ರಂಡೇರಷ್ಟಿಲ್ಲ ಈ ಸಮಾಜದಲ್ಲಿ. ರಾಖಿ ಬೆಲೆನೇ ಇರಿದೆ, ಕಟ್ಟಿದ ರಂಡೆ ಅವಳೆಂದು ಹೇಳುವೆ ಅಥವಾ ಕಟ್ಟಿಸಿಕೊಂಡ ಬಂಡ ಅವನೆಂದು ಹೇಳುವೆ. ನಿಮ್ಮಂತ ಕಾಮುಕರು ಇರುವುದರಿಂದಲೇ ಈ ಕಲಿಯುಗದಲ್ಲಿ ಅಂತ ರಂಡೆ ಬಂಡರು ಹೆಚ್ಚಾಗಿದ್ದಾರೋ ಷಂಡ ಬಂಡಗಳ ಗಂಡತನ ನೀನಿನ್ನು ಅರಿತಿಲ್ಲ ಜ್ಯೋತಿ. ಹುಟ್ಟಿಸಿದ ಮಗಳನ್ನ ಭೋಗಿಸುವ ಬಂಡ ಕುಲದ ಗಂಡುಗಳಷ್ಟಿಲ್ಲ ಈ ಸಮಾಜದಲ್ಲಿ. ನೋಡು ವಿಕ್ರಾಂತ್, ನನ್ನ ಮೇಲಿನ ವ್ಯಾಮೋಹವನ್ನು ಮರೆತು ಮರ್ಯಾದೆಯಿಂದ ಮರೆಯಾಗೋ ಇಲ್ಲಿಂದ. ಬರೀ ಆಗಿವೆ ಜ್ಯೋತಿ, ಆದರೆ ಈಗಲ್ಲ. ಈ ನಿನ್ನ ಸೌಂದರ್ಯವನ್ನು ಭೋಗಿಸಿದ ಮೇಲೆ ಕೊನೆಯದಾಗಿ ಹೇಳುವೆ ಸಹಿತ, ಈ ವಿಕ್ರಾಂತರ ಕಾಮ ಉದ್ಭವಿಸೋಕ್ಕಿಂತ ಮುಂಚೆ ನೀನು ಬಂದು ಬಿಗಿದಪ್ಪಿಕೊಂಡಲ್ಲಿ. ದೂರ ಸರ್ದು ನಿಲ್ಲೋ ದುರಾತ್ಮ. ಈ ಗರತಿಯ ಕೈಯನ್ನು ಮುಟ್ಟಿದ್ದೆ ಆದ್ರೆ ಈ ನಿನ್ನ ಕೈಯನ್ನು ಕತ್ತರಿಸಿ ಹಾಕುವೆ. ವಿಕ್ರಾಂತ್, ಈ ನಿನ್ನ ಕೆಟ್ಟ ವರ್ತನೆ ಸರಿಯಲ್ಲ. ಹಸುವಿನಿಂದ ಬಳಲುತ್ತಿರುವ ಈ ಬಡವರ ಹೊಟ್ಟೆಯನ್ನು ತುಂಬಿಸೋದನ್ನು ಬಿಟ್ಟು ಕಾಮದ ನಾಯಂತೆ ವರ್ತಿಸುತ್ತವೆಯಲ್ಲ, ಆ ದೇವರು ನಿನ್ನನ್ನು ಮೆಚ್ಚುವುದಿಲ್ಲ. ದೇವರು ಎಲ್ಲಿಯೇನೋ ನಿನ್ನ ದೇವರು. ಈ ಭೂಮಿ ಮೇಲೆ ದೇವರು ಇದ್ದಿದ್ದೆ ನಿಜವಾದರೆ ಪ್ರತ್ಯಕ್ಷವಾಗಿ ಬಂದು ತಡೆಯಲಿ ನನ್ನ ಸಾಹಸವನ್ನು. ಅಯ್ಯೋ, ಯಾರಾದ್ರೂ ಕಾಪಾಡಿ. ಅವಳನ್ನು. ಓಹೋ, ಯಾರು? ಸಿಪಾಯಿ? ಹೌದು, ಅದೇ ಸಿಪಾಯಿ. ನಿನ್ನಂತ ಕಾಮಕರಿಗೆ ಒದ್ದು ಬುದ್ಧಿ ಕಲಿಸುವ ಸಿಡಿದ ಸಿಪಾಯಿ. ಹೀಗೇಕೆ ಬಡಬಡಿಸು ಸಿಪಾಯಿ? ಒಳ್ಳೆ ಮಾತಿನಿಂದ ಬಂದು ಶಾಂತಿಯಿಂದ ಸಮಾಧಾನ ಮಾಡಿಕೊಂಡಿದ್ದರೆ ಯುವ ಸುಖದಲ್ಲಿ ಸಹಿತ ನೀನು ಪಾಲುಗಾರನಾಗಬಹುದಿತ್ತು. ಹೇಳಿ, ನಿನ್ನಂತ ಒಂದು ಅಮಾಯಕ ಹೆಣ್ಣಿನ ಮೇಲೆ ಬಾಂಡತನ ಬೆಳೆಸಿ ಬಲಾತ್ಕಾರ ಮಾಡಲು ನಾನೇನು ನಿನ್ನಂತೆ ಸಣ್ಣನಲ್ಲ. ಮಿಸ್ಟರ್ ವಿಕ್ರಾಂತ್, ಸಹೋದರಿ ಎಂದು ಕಾಲಿಗೆ ಬಿದ್ದು ಲಘು ಆಚೆ. ಸಹೋದರಿ ಸಿಕ್ಕ ಸೂರ್ಯ ರಸಕ ಸವಿದ ಈ ಸಹೋದರನಿಗೆ ಸಹೋದರಿ ಸಿಪಾಯಿ ಜ್ಯೋತಿ ಎಂದಿದ್ದರು ನನ್ನ ಸತ್ತು. ಹೇಳಿ, ನಿಮ್ಮಂತ ಕಾಮಕರಿರುವುದರಿಂದಲೇ ಸ್ವದೇಶರು ನಮ್ಮನ್ನು ಆಳಲು ಬಂದಿದ್ದರು. ಮಿಸ್ಟರ್ ವಿಕ್ರಾಂತ್, ಈ ರಣಜೀತ ಕಾರ್ಗಿಲ ರೋಷ ತೋರೋದಕ್ಕಿಂತ ಮುಂಚೆ ನೀನಿಂದ ಕಾಲು ಕಿತ್ರೆ ಸರಿ, ಇಲ್ದಿದ್ರೆ ನಿನ್ನ ಬೂದಿ ನೋಡ್ಬೇಕಾಗುತ್ತದೆ. ಎಚ್ಚರ. ಹೋಗುತ್ತೇನೆ ಸಿಪಾಯಿ, ಆದ್ರೆ ಮತ್ತೆ ಬರ್ತೇನೆ. ಸಮಯ ಸಾಧಿಸಿ ಈ ಬೆಂಕದ ಹಣ್ಣನ್ನು ಹೊತ್ತೊಯ್ಯಲು ಬಂದೇ ಬರುತ್ತೇನೆ. ನಿನ್ನಂತ ಕೋಪಿದ ಕಾಮದ ಕೋಣಗಳ ಸೊಕ್ಕನ್ನು ಹೇಗೆ ಅಡಗಿಸಬೇಕೆಂಬುದು ನನಗೆ ಚೆನ್ನಾಗಿ ಗೊತ್ತು. ಜ್ಯೋತಿ, ನೀನೇನು ಒಬ್ಬಳು ಇಲ್ಲಿ? ನಮ್ಮಣ್ಣ ಇಲ್ಲಿ ಒಬ್ನೇ ಕಟ್ಟಿಗೆ ಮಾಡ್ತಾ ಇದ್ದಾನೆ, ಅದಕ್ಕೆ ಅವನಿಗೆ ಸಹಾಯ ಮಾಡ್ಬೇಕಂತ ಬಂದೆ. ಆದ್ರೆ ಇಲ್ಲಿ ನುಡಿಯಿದರು ಜ್ಯೋತಿ, ಮುಂದಿನ ನುಡಿಯನ್ನು. ಇಂಥ ಸಮಾಜದಲ್ಲಿ ಒಂಟಿಯನ್ನು ತಿರುಗುವುದೇ ಕಷ್ಟವಾಗಿದೆ. ಅದಕ್ಕೆ ನಾನೊಂದು ನಿರ್ಧಾರಕ್ಕೆ ಬಂದಿರುವೆ. ಯಾವ ನಿರ್ಧಾರ? ನನ್ನ ನಿರ್ಧಾರದ ಆಧಾರ ನೀನೇ ಆಗಿರುವೆ ಜ್ಯೋತಿ, ನೀನೇ ಆಗಿರುವೆ. ಅಂದ್ರೆ
ಈ ನಿಮ್ಮ ಮಾತಿನ ಅರ್ಥ? ಅರ್ಥವಿಲ್ಲದೆ ವ್ಯರ್ಥ ಮಾತನಾಡುವ ಸ್ವಾರ್ಥಿ ನಾನಲ್ಲ ಜ್ಯೋತಿ. ಒಂದೇ ಮಾತಿನಲ್ಲಿ ಹೇಳಬೇಕೆಂದರೆ ನಿನ್ನನ್ನು ಮನಸಾರ ಪ್ರೀತಿಸಿ ಮದುವೆಯಾಗಬೇಕೆಂದಿರುವೆ. ಆಸರೆ ಇಲ್ಲದ ಬಳ್ಳಿಗೆ ಆಸರೆ ಆಗ್ತೀನಂತ ಹೇಳ್ತಾ ಇದ್ದೀರಾ. ಎಂತ ದೊಡ್ಡ ಗುಣ ನಿಮ್ದು ರಂಜಿತ್. ಜ್ಯೋತಿ, ದುಃಖಿಸುವುದನ್ನು ಮರೆತು ಇದೇ ಶುಭ ಸಂಭ್ರಮದಲ್ಲಿ ಒಂದು ಪ್ರೇಮ ಪಲ್ಲವಿಯನ್ನಾದರೂ ಹಾಡಬಾರದೆ. ಜ್ಯೋತಿ, ನಿನ್ನಂತ ಪತಿವ್ರತನ ಪಡೆದ ನಾನೇ ಪುಣ್ಯವಂತ. ಜ್ಯೋತಿ, ಮನಸಾರ ಹೇಳಬೇಕೆಂದರೆ ನಿನ್ನನ್ನು ಸತಿಯಾಗಿ ಪಡೆದ ನಾನೇ ಪುಣ್ಯವಂತ. ನಿನ್ನಂತ ಶ್ರೀಮತಿಯನ್ನು ಪಡೆದರೆ ನಾನು ಪುಣ್ಯವಂತ. ನಿನ್ನಂತ ಶ್ರೀಮತಿ ಇಲ್ಲೆಲ್ಲೂ ಸಿಗೋದಿಲ್ಲ ಜ್ಯೋತಿ, ಇಲ್ಲೆಲ್ಲೂ ಸಿಗೋದಿಲ್ಲ. ನಿನ್ನಂತ ಶ್ರೀಮತಿ ಜೊತೆಯಾದಾಗ, ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ, ನಿನ್ನಂತ ಗುಣವತಿ ಜೊತೆಯಾದಾಗ ದಿನವೂ ಆನಂದವೇ ಎಂದು ಹೀಗಿರುವಾಗ ಆಡುವಾಗ ಬದುಕು ಸ್ವರ್ಗವೇ. ಆಹಾ ಯಾರ ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ, ನಿನ್ನಂತ ಗುಣವತಿ ಜೊತೆಯಾದಾಗ ದಿನವೂ ಆನಂದವೇ ಎಂದು ಹೀಗೆ ನಾವು ಆಡುವಾಗ ಬದುಕು ಸ್ವರ್ಗವೇ. ಆಹಾ ಯಾರಲ ನುಡಿಯೋ ಜೇನಿನ ಸಿಹಿಯೋ ಬೆಳಗುವ ಹಾದಿಯೋ ಹೂವಿನ ಹಾದಿಯೋ. ಆಹಾ ಆಹಾ ಅನುಗಾಲ ಅನುರಾಗ, ಅನುಗಾಲ ಅನುರಾಗ ಶುಭಯೋಗ. ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ, ನಿನ್ನಂತ ಗುಣವತಿ ಜೊತೆಯಾದಾಗ ದಿನವೂ ಆನಂದವೇ ಎಂದು ಹೀಗೆ ನಾವು ಆಡುವಾಗ ಬದುಕು ಸ್ವರ್ಗವೇ.